ಹೇ ಸೀತಾರಾಮ್ ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಗೋಕಾಕ್ ಪರಿಸರದ ಜಾನಪದ ರಂಗಭೂಮಿ ಕಲಾವಿದ ಸಾಹಿತಿ ಶ್ರೀ ಈಶ್ವರಚಂದ್ರ ಬೆಟಗೇರಿ ಸಂಪಾದಿಸಿರುವಂಥ ಶ್ರೀ ಕೃಷ್ಣ ಪಾರಿಜಾತ ರಂಗಪ್ರಯೋಗ ಅನ್ನುವಂಥ ಸಂಪಾದನಾ ಕೃತಿಯನ್ನು ವಾಚನ ಮಾಡ್ತಾ ಮಾಡ್ತಾ ಕೃಷ್ಣ ಪರಮಾತ್ಮ ತನ್ನ ಸತ್ಯಭಾಮೆಯ ಮನಸ್ಸನ್ನು ಪರಿವರ್ತನೆ ಮಾಡುವುದಕ್ಕಾಗಿ ತನ್ನ ನಿಜ ಸ್ವರೂಪವನ್ನು ಬಿಟ್ಟು ಕೊರವಂಜಿಯಾಗಿ ಅವತ ತನ್ನ ಕಂದನ ಜೋಗಳು ಪಾಡ್ತಾ ಪಾಡ್ತಾ ರಂಗ ಪ್ರವೇಶ ಮಾಡುವಂಥ ಒಂದು ಸದೃಶ್ಯ ಪ್ರಾರಂಭ ಆಗಿದೆ. ಆವಾಗ ಕೃಷ್ಣನ ಒಂದು ಮಾರು ವೇಷಕ್ಕೆ ಯಾರೂ ಗುರುತು ಹತ್ತಲಾರದಂಥ ಒಂದು ಸ್ಥಿತಿ ಬಂದಿದೆ. ಆತನ ಒಂದು ವೇಷವನ್ನು ನೋಡಿದ ಕ್ಷಣ ಯಾರಿಗಾದರೂ ಕೂಡ ಆತನ ಸುಂದರವಾದಂಥ ವದನ, ಆ ವದನಕ್ಕೆ ಅಂದವಾಗಿ ಒಪ್ಪುವಂಥ ಅದು ಬಿಳಿ ಬಣ್ಣದಂಥ ಒಂದು ಪೀತಾಂಬರ, ಆ ಪೀತಾಂಬರಕ್ಕೆ ಒಪ್ಪುವಂಥ ಆಭರಣಗಳು, ಆಭರಣಕ್ಕೆ ಒಪ್ಪುವಂಥ ಒಂದು ಮುತ್ತಿನ ಸರಗಳು, ಹಾಗೆ ನೀಳವಂಥ ಕೇಶರಾಶಿಗಳನ್ನು ಅಂದವಾಗಿ ಹಿಕ್ಕಿ ಅದಕ್ಕೆ ಮೇಲೆ ಒಂದು ಚಂಡಿಕೆಯನ್ನು ಕಟ್ಟಿ ಅದಕ್ಕೆ ಹೂವನ್ನು ಮಿಡಿದು ಅದಕ್ಕೆ ಮುಂದೆ ನವಿಲುಗರಿಯನ್ನು ಸಂಕೇತವಾಗಿ ಇಟ್ಟುಕೊಂಡು ಪರಮಾತ್ಮ ಸುಂದರ ಹೆಣ್ಣಾಗಿ ಹಿಂದಾಗಿ ಆತನು ಕೂಡ ಎಷ್ಟೋ ಸ್ತ್ರೀ ರೂಪಗಳನ್ನು ಧಾರಣ ಮಾಡಿದರೂ ಕೂಡ ಇದೊಂದು ವಿಶಿಷ್ಟವಾದಂಥ ಒಂದು ಕೊರವಂಜಿ ರೂಪವನ್ನು ತೊಟ್ಟು ಬಂದ ಕ್ಷಣ ಯಾರಿಗೂ ಪರಮಾತ್ಮರ ಗುರುತೇ ಹತ್ತುವುದಿಲ್ಲ. ಇಂಥ ಒಂದು ಸಂದರ್ಭದೊಳಗೆ ಬಗಲಲ್ಲಿ ಕಂದ ತೊಟ್ಟ ಬಂಗಾರದಂಥ ಮಗುವನ್ನು ಬಗಲಲ್ಲಿ ಇಟ್ಟುಕೊಂಡು ಕಂದನ ಜೋಗಳ ಪಾಡ್ತಾ ಪಾಡ್ತಾ ಒಂದು ರಂಗಭೂಮಿಯನ್ನು ಪ್ರವೇಶಿಸಿದಾಗಂಥ ಆ ನೋಡು ಒಂದು ಸೌಗಂಧ, ಆ ಒಂದು ಸೌಂದರ್ಯವೇ, ಆ ಒಂದು ಕಳೆಯೇ ಒಂದು ವಿಶಿಷ್ಟವಾಗಿ ಪೂರ್ವದಿಂದಲೂ ಕೂಡ ಕೊರವಂಜಿ ಪ್ರವೇಶಕ್ಕೆ ಒಂದು ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ನಮ್ಮ ಈ ಮೂಲ ಕರ್ತರಾದಂಥ ಪಾರಿಜಾತ ಕುಲಗಳ ತಮ್ಮಣ್ಣಾಚಾರ್ಯ ಕುಲಕರ್ಣಿಯವರು, ಹಾಗೆ ಹರಿವಂಶ ಪುರಾಣ ಹಾಗೂ ಶ್ರೀಮದ್ ಭಾಗವತ 10ನೇ ಅಧ್ಯಾಯದಲ್ಲಿ ನಿವೇದಿಸಲ್ಪಟ್ಟಂಥ ಈ ಒಂದು ಕಥೆಗೆ ವಿಶೇಷವಾದಂಥ ಒಂದು ಮೆರಗನ್ನು ತಂದು ಕೊಟ್ಟವರು ನಮ್ಮ ಪೂಜ್ಯರಾದಂಥ ಅಪರಾ ತಮ್ಮಣ್ಣಾಚಾರ್ಯರು ಹಾಗೂ ಸಿರುಗುಪ್ಪಿ ಸದಾಶಿವರಾಯರು. ವಿಶೇಷವಾಗಿ ಈ ಕೊರವಂಜಿ ಪಾತ್ರಕ್ಕೆ ಹೇಳಿ ಮಾಡಿದಂಥ ಮಹಾನ್ ಮಹಾನ್ ಘಟಾನುಘಟಿ ಕಲಾವಿದರನ್ನು ಈ ಸಂದರ್ಭದಲ್ಲಿ ನೆನೆಸುವುದು ಕೂಡ ನನಗೆ ಭಾಳ ಸಂತೋಷ ಅನ್ನಿಸ್ತದೆ. ಯಾಕಂತಂದರೆ ನಮ್ಮ ಹಿರಿಯ ಕಲಾವಿದರಲ್ಲಿ ಬಹಳಷ್ಟು ಜನ ಕಲಾವಿದರು, ಕೌದಳಿಗೆ ನಿಂಗಮ್ಮ ಅಯ್ಯ ಕಂಪನಿಯಲ್ಲಿ, ಹಾಗೆ ನಮ್ಮ ನರಸಾಪುರ ಶಿವಗುರಿಯವರು, ಅವರು ಪಾತ್ರ ಮಾಡ್ತಾ ಅವರ ಕಂಚಿನ ಕಂಠಕ್ಕೆ ಮಾರು ಹೋಗದವರು ಯಾರೂ ಇಲ್ಲ. ಅವರ ಒಂದು ಕಂಚಿನ ಸಿರಿಕಂಠವನ್ನು ಕೇಳಿ ಆಗಿನ ಕಾಲದಲ್ಲಿ ಧ್ವನಿವರ್ಧಕಗಳು ಇಲ್ಲದ ವೇಳೆಯಲ್ಲಿ ಸುಮಾರು 5-10 ಕಿಲೋಮೀಟರ್ ಪರ್ಯಂತ ಮೈಲುಗಳ ಪರ್ಯಂತರವಾಗಿ ಅವರ ಒಂದು ಸಿರಿಕಂಠ ಅದು ಶಾಂತವಾದಂಥ ಒಂದು ರಾತ್ರಿಯ ವೇಳೆಯಲ್ಲಿ ಕೇಳಿ ಬರ್ತಾ ಇತ್ತು. ಬಂಡಿಗಂತಲೇ ಜನರು ಕೊರವಂಜಿ ಸನ್ನಿವೇಶವನ್ನು ನೋಡಲಿಕ್ಕೆಂದು ಕೂಡ ಅವರು ಚಕ್ಕಡೆಯನ್ನು ಹಿಡಿಕೊಂಡು ಬಂಡಿಗಳನ್ನು ಹಿಡಿದುಕೊಂಡು ನೋಡಲಿಕ್ಕೆ ಬರ್ತಾಯಿದ್ರು. ಜಮಖಂಡಿ ಅಪ್ಪಾಲಾಲ್ ಅವರು ವಿಶೇಷವಾಗಿ ಕೊರವಂಜಿ ಪಾತ್ರ ಹಾಗೂ ಸತ್ಯಭಾಮ ಪಾತ್ರಕ್ಕೆ ಹೆಸರು ಮಾಡಿದವರು. ಬರೀ ರಾತ್ರೇಯ ಸ್ವಾಮಿಗಳು ಕೃಷ್ಣ ಪಾತ್ರಕ್ಕೆ ತಮ್ಮದೇ ಅಂತ ಖ್ಯಾತಿಯನ್ನು ಮೆರೆದವರು. ಅಷ್ಟೇ ಅಲ್ಲದೆ ನಮ್ಮ ಗೋಕಾಕ ಪರಿಸರದಲ್ಲಿ ನಮ್ಮ ಕೆಮ್ಮಣ್ಕೋಲ್ ಯಲ್ಲಪ್ಪ ಕಕ್ಕ ಅಂದ್ರೆ ಯಲ್ಲಪ್ಪ ರಾಮಪ್ಪ ಪೂಜಾರಿ ಸಾಕಿನ ಕೆಮ್ಮಣ್ಕೋಲ್ ಇವರು ನನಗೆ ಕಕ್ಕಂದಿರ ಸ್ವರೂಪ. ಅವರಾದ ಅಮೋಘವಾದಂಥ ಒಂದು ಕೃಷ್ಣ ಪಾತ್ರವನ್ನು ಮಾಡುವ ಜೊತೆಗೆ ಅವರಲ್ಲಿ ಕೂಡ ಎಷ್ಟೋ ಜನ ಘಟಾನುಘಟಿ ಕಲಾವಿದರು ಈ ಕೊರವಂಜಿ ಪಾತ್ರವನ್ನು ಮಾಡಿ ಮೆರೆದಿದ್ದಾರೆ. ಒಬ್ಬರೇ ಇಬ್ಬರೇ ಅದು ಸಾಕಷ್ಟು ಜನ ಅವರಿವರೇ ಅನ್ನದೆ ಎಲ್ಲರನ್ನು ಒಂದು ನೆನೆಸುವಂಥ ಒಂದು ಭಾಗ್ಯ ಈ ಒಂದು ಸಂದರ್ಭದಲ್ಲಿ. ಅಂಥ ವಿಶೇಷವಾದಂಥ ಒಂದು ಪಾತ್ರ ಕೃಷ್ಣನ ಒಂದು ಮಾರು ವೇಷದ ಪಾತ್ರದಲ್ಲಿ ಕೃಷ್ಣನೇ ಕೊರವಂಜಿಯಾಗಿ ಒಂದು ನೀತಿಯನ್ನು ಬೋಧ ಮಾಡುವಂಥ ಈ ಒಂದು ಪಾತ್ರಕ್ಕೆ ವಿಶೇಷವಾದಂಥ ಒಂದು ಮನ್ನಣೆಯನ್ನು ಕೊಟ್ಟು ಎಷ್ಟೋ ಜನ ಕಲಾವಿದರು ಇದನ್ನು ಅತ್ಯಂತ ಸಮರ್ಪಕವಾಗಿ ನಿಭಾಯಿಸಿಕೊಂಡು ಬಂದಿದ್ದಾರೆ. ನಾನಾದರೂ ನಮ್ಮ ಶ್ರೀ ಗುರು ಜಡಸಿದ್ದೇಶ್ವರ ಕೃಪಾ ಪೂಜಿಸ ಹಾಗೂ ಶ್ರೀ ಸರ್ವೇಶ್ವರಿ ಜಾನಪದ ಕಲಾಬಳಗದಲ್ಲಿ ಕೂಡ ಕೃಷ್ಣ ಮತ್ತು ಕೊರವಂಜಿ ಪಾತ್ರಗಳನ್ನು ಮಾಡ್ತಾ ಇದ್ದರು ಕೂಡ ನನ್ನ ಕೃಷ್ಣ ಪಾತ್ರಕ್ಕಿಂತಲೂ ಕೊರವಂಜಿ ಪಾತ್ರಕ್ಕೆ ಬಹಳಷ್ಟು ಒಂದು ಮನ್ನಣೆಯನ್ನು ಕೊಟ್ಟಂಥ ಮಹಾಜನತೆ ಈಗಾದರೂ ಕೂಡ ನಮ್ಮ ಅಲ್ಲಲ್ಲಿ ಕೂಡ ನಮ್ಮ ಮೂಗಬಸವ ಅನ್ನುವಂಥದ್ದೊಂದು ನಮ್ಮ ಸವದತ್ತಿ ತಾಲೂಕಿನಲ್ಲಿ ಬಸವೇಶ್ವರ ಶ್ರೀಕೃಷ್ಣ ಪಾರಿಜಾತ ಕಂಪನಿಯಾಗಲಿ, ಬೇರೆ ಬೇರೆ ನಮ್ಮ ಕೌದಲ್ಗಿ ನಾಗೇಂದ್ರಪ್ಪ ಅವರ ಕಂಪನಿಯಾಗಲಿ, ಬೇರೆ ಬೇರೆ ದಾವರಟ್ಟಿ ಮಲ್ಲಿಕಾರ್ಜುನ ಮುದುಕೆಯವರ ಕಂಪನಿ, ಈಗ ಬೇರೆ ಬೇರೆ ಒಂದು ಕಂಪನಿಗಳಲ್ಲಿಯೂ ಕೂಡ ನಾನು ಕೊರವಂಜಿ ಪಾತ್ರಕ್ಕೆ ವಿಶೇಷವಾಗಿ ಹೋಗಿ ಪ್ರದರ್ಶನವನ್ನು ಮಾಡಿದ್ದಿದೆ. ಈ ಕೊರವಂಜಿ ಪಾತ್ರವನ್ನು ನಿರ್ವಹಿಸುವಾಗ ಸಾಕ್ಷಾತ್ ಕೃಷ್ಣನ ಅವತಾರ ಅಪರಾವತಾರವಾದಂಥ ಒಂದು ಕೊರವಂಜಿ
ವಿಶೇಷವಾದಂಥ ಒಂದು ನೀತಿ ಬೋಧೆಯನ್ನು ಮಾಡುವಂಥದ್ದು ಜನಮನ ಪರಿವರ್ತನೆ ಮಾಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ತುಂಬ ಸಂತೋಷವನ್ನು ಉಂಟು ಮಾಡಿರುವಂಥ ಈ ಪಾತ್ರ. ವಿಶೇಷವಾಗಿ ನಮ್ಮ ಕಂಬಳಿಯಲ್ಲಿ ಆತ್ಮೀಯರಾದಂಥ ಸಹೋದರ ವತ್ಸಲಮಯ್ಯ ಡಾಕ್ಟರ್ ಎಂ ಪಿ ಹತ್ಬಾಕಿ ಅವರು ಭಾಗವತ ಪಾತ್ರವನ್ನು ಮಾಡ್ತಾರೆ, ನಾನು ಕೊರವಂಜಿ ಪಾತ್ರವನ್ನು ಮಾಡ್ತಾರೆ. ಇಲ್ಲಿ ಶ್ರೀಕೃಷ್ಣ ಪಾರಿಜಾತ ರಂಗಪ್ರಯೋಗವನ್ನು ವಾಚನ ಮಾಡ್ತಾ ಇದ್ದೀನಿ. ಒಬ್ಬರೇ ಇದ್ದರೂ ಕೂಡ ಎರಡೂ ಪಾತ್ರಗಳಿಗೆ ಅಂದರೆ ಭಾಗವತ ಮತ್ತು ಕೊರವಂಜಿ ಪಾತ್ರಗಳಿಗೆ ವಿಶೇಷವಾದಂಥ ಒಂದು ನ್ಯಾಯವನ್ನು ಒದಗಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ತಾವು ಹಂಸಕ್ಷೀರ್ಣಯಂತೆ ಸ್ವೀಕಾರ ಮಾಡಿ ನಮ್ಮನ್ನು ಆಶೀರ್ವದಿಸಬೇಕಾಗಿ ಸವಿನಯವಾಗಿ ಪ್ರಾರ್ಥಿಸುತ್ತಾ ಭಾಗವತರು ಅಮ್ಮ ತಾಯಿ ತಾವು ಬಂದಂಥವರು ಯಾರು ಅಲ್ಲ ನಮ್ಮ ಏಮಮ್ಮ ಏಮಂತ ಏಮ್ ಶಿಸ್ತ ಮೇಮ ಕೈಲಾಸವಾಸಿ ಕೊರವಂಜಿ ಬತ್ತಡಮ್ಮ ಅಂತ ಇಟ್ಲು ಮಾಡಿದ್ರಿ ಎರಡು ಮಂಟಪ ಎಂತದ್ರಿ ರಾಯಗೊಂಡಪ್ಪ ಅದು ಏಮಿ ಶಿಸ್ತಡಾ ಅಲ್ಲ ಏನದು ತೆಲುಗು ಮಾತು ತಲಿಸುವಲೇ ತೆಲುಗು ಮಾತು ತಿಳಿಯೋದಿಲ್ಲ ನೋಡು ಏನೇ ಆಗಲಿ ನೋಡುವ ಪ್ರತಿಯೊಬ್ಬರಿಗೂ ತಮ್ಮ ಮಾತೃಭಾಷೆಯ ಬಗ್ಗೆ ಅಭಿಮಾನ ಇರಬೇಕು. ನಾನು ತೆಲುಗು ಮೂಲದಿಂದ ಬಂದವಳಾದ್ರಿಂದ ಏಮಮ್ಮ ಏಮಂತ ಅಂತೇಳಿ ನಾನು ನಿನ್ನ ಪ್ರಶ್ನೆ ಮಾಡಿದೆ. ನೋಡಮ್ಮ ನಿನ್ನದು ಮಾತೃಭಾಷೆ ತೆಲುಗು ಇರಬಹುದು, ನಿನಗೆ ಹೆಂಗೆ ನಿನಗೆ ತೆಲುಗು ಭಾಷೆ ಬಗ್ಗೆ ಅಭಿಮಾನದನು. ನಾನು ಕನ್ನಡತಿದ್ದೀನಿ, ನನಗೆ ಕನ್ನಡ ಪ್ರದೇಶದೊಳಗೆ ಬಂದಿದ್ದ ಮೇಲೆ ನೀ ಕನ್ನಡದಾಗ ಮಾತಾಡು, ತೆಲುಗಿನಾಗ ಯಾಕೆ ಮಾತಾಡ್ತೀ? ಹೀಗೆ ನನಗೆ ಏನು ಹೇಳಬೇಕು? ಹಾಂ ಹಿಂಗೆ ಕನ್ನಡದಾಗ ಮಾತಾಡಮ್ಮ ನಮಗೆ ತಿಳಿತದೆ ಅಂದ್ರೆ ಏನು ನೀನು ಯಾರು? ನಾನು ಯಾರು ಗುರುತಾಗಲಿಲ್ಲ ಅಲ್ಲವ ನಿನ್ನ ನೋಡಿದ್ರೆ ರಾಜಮಣಿತನ ಗೊತ್ತೇ ಕಾಣ್ತಾ ಇದ್ದಿ. ಏನು ನಿನ್ನ ಪಿತಾಂಬರ, ಏನು ನಿನ್ನ ಕೊಳ್ಳಾಗ ಆಭರಣಗಳು, ಹಾಂ ಮೇಲೆ ಅಂಥ ಒಂದು ಸಂಗಾರವಂತ ಮುಡಿ, ಅದಕ್ಕೆ ನೀ ಯಾರು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಕೇಳಿ ನಾನು ಅಮ್ಮ ನಾನು ಕೊರವಂಜಿ ಥೂ ನಿನ್ನ ಕುಲದಾಗ ನಮ್ಮ ಜಾತಿ ಹಾಕಲಿ. ಯಾಕೆ ಹಿಂಗೆ ಮಾತಾಡ್ತಿ ಅಲ್ವ? ನೀ ಕೊರವಂಜಿ ಯಾರು ಯಾರು ನಂಬುತ್ತಾರೇನು? ನಾವೇನು ಕೊರವಂಜ ನೋಡಿಲ್ಲೇನು? ಮತ್ತು ಇಲ್ಲಿ ಕುಂತಂಥ ಜನ ಆದರೂ ಕೊರವಂಜ ನೋಡಿಲ್ಲೇನು? ಅಂದರೆ ನೀವು ಕೊರವಂಜ ನೋಡಿದಿರಿ ಹಂಗಲ್ಲವ ಸಾಕಷ್ಟು ಮಂದಿ ಕೊರವಂಜ ನಮ್ಮ ಊರಿಗೆ ಬರ್ತಾರೆ ನೋಡು. ಅವರು ಬಂದಾಗ ಅವ್ರು ಹೆಂಗೆ ಬರ್ತಾರು ಅವ್ರನ್ನೆಲ್ಲ ನನಗೆ ಗೊತ್ತೈತಿ. ಅಲ್ಲ ನೀವು ಕೊರವಂಜಿ ನೋಡಿದಿರಿ ಮತ್ತು ಅವ್ರು ಹೆಂಗೆ ಬರ್ತಾರೆ, ಅವ್ರು ಹೇಗಿರ್ತಾರೆ? ಅವ್ರು ಇನ್ನಂಗಿರೋದಿಲ್ಲಮ್ಮ, 10-18 ತ್ಯಾಪಿದೊಂದು ಸೀರೆ ಉಟ್ಟಿರ್ತಾರೆ. ಅದು ಹೆಂಗೆ ನೀ ಹೆಂಗೆ ಉಟ್ಟಿದೆಯಲ್ಲ, ಅದು ಅವಾಗ ಉಲ್ಟಾ ಪಲ್ಟಾ ಸೀರೆ ಉಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಒಂದು ಹರಕ್ಕೆ ಕುಬ್ಸ ತೊಡಿರ್ತಾರೆ, ಮುಂದೆ ಕೈಯಾಗ ಒಂದು ಬಡಿಗಿರ್ತದೆ, ತಲೆ ಮೇಲೆ ಒಂದು ಹೆಡಗಿರ್ತೈತಿ. ಈ ನಿನ್ನಂಥ ಕೂಸದಲ್ಲ ಏನು ಏನು ಮಾತಾಡ್ತೀನಿ ಅವನು ನನಗೆ ಕೂಸಂತಿ ಅಲ್ವಾ? ನಿನ್ನ ಬಗಲಾಗೇನಿದ್ದು ಕೂಸದಲ್ಲ, ಇಂಥ ನಿನ್ನಂಥ ಕೂಸನ್ನ ಅವರ ಬಗಲಾಗಿತ್ತುಕೊಂಡು ಹೆಂಗೆ ಬರ್ತಾರಂತಿ? ಹೆಂಗೆ ಬರ್ತಾರಮ್ಮ ಹೆಂಗೆ ಬರ್ತಾರೆ? ಅಮ್ಮ ಕೊಲ ಕೊರಳಾಗ ಅವರೆಲ್ಲ ಇಂಥ ಸೆಕೆಂಡ್ ಮಣಿಗಳೆಲ್ಲ ಹಾಕ್ಕೊಂಡಿರ್ತಾರೆ, ಮುಂದೆ ಸೂಜಿ ದಾರೆಲ್ಲ ನುಕ್ಕೊಂಡಿರ್ತಾರೆ. ಅಂದ್ರೆ ಮೂರು ಸಣ್ಣ ಮಕ್ಕಳಿಗೆ ಮಣಿಗಳನ್ನು ತಂದಿರ್ತಾರೆ, ಅವನ್ನೆಲ್ಲ ಇಟ್ಕೊಂಡು ಒಂದು ಬುಟ್ಟಿ ಹಿಡ್ಕೊಂಡು ಮತ್ತು ಹೆಂಗೆ ಬೇಡ್ತಿರ್ತಾರೆ? ಓ ನನ್ನ ತಾಯಿ ನೀಡ ಯವ್ವ, ಓ ನನ್ನ ತಾಯಿ ನೀಡ ಯವ್ವ, ಮಕ್ಕಳ ಫಲವಾಗಿ ರೊಕ್ಕವು ಹೆಚ್ಚಾಗಿ, ಮಕ್ಕಳ ಫಲವಾಗಿ ರೊಕ್ಕವು ಹೆಚ್ಚಾಗಿ, ಮೊಮ್ಮಕ್ಕಳಾಗಿ ನನ್ನ ಮನೆ ಮುಂಗಾಡಲಿ ನೀಡ ಯವ್ವ, ಓ ನನ್ನ ತಾಯಿ, ಓ ನನ್ನ ತಾಯಿ ನೀಡ ಯವ್ವ, ಗಂಗವ್ವ ಗೌರವ್ವ ನೀಲವ್ವ ನಿಂಗವ್ವ, ಗಂಗವ್ವ ಗೌರವ್ವ ನೀಲವ್ವ ನಿಂಗವ್ವ, ಗೋಕಾಕ ಜಾಮವ್ವ ನೀಡ ಯವ್ವ, ಓ ನನ್ನ ತಾಯಿ ನೀಡ ಯವ್ವ, ಓ ನನ್ನ ತಾಯಿ ನೀಡ ಯವ್ವ, ಮಕ್ಕಳ ಫಲವಾಗಿ ರೊಕ್ಕವು ಹೆಚ್ಚಾಗಿ, ಮಕ್ಕಳ ಫಲವಾಗಿ ರೊಕ್ಕವು ಹೆಚ್ಚಾಗಿ, ಮೊಮ್ಮಕ್ಕಳಾಗಿ ನಿನ್ನ ಮನೆ ಮುಂದೆ ಆಡಲಿ, ಓ ನನ್ನ ತಾಯಿ ನೀಡ ಯವ್ವ, ಓ ನನ್ನ ತಾಯಿ ನೀಡ ಯವ್ವ, ಗಂಗವ್ವ ಗೌರವ್ವ ನೀಲವ್ವ ನಿಂಗವ್ವ, ಗಂಗವ್ವ ಗೌರವ್ವ ನೀಲವ್ವ ನಿಂಗವ್ವ, ಗೋಕಾಕ ಜಾಮವ್ವ ನೀಡ ಯವ್ವ, ಓ ನನ್ನ ತಾಯಿ ನೀಡ ಯವ್ವ, ಓ ನನ್ನ ತಾಯಿ ನೀಡ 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 ನೀ, ಗಂಗವ್ವ ನೀಡ ಗೌರವ ನೀಡ
ಗೋಕಾಕ ದ್ಯಾಮವ್ವ ನೀಡ ನಿನ್ನ ಹೊಸ ಮರ ಎತ್ತ ಹರ ಕೊಡ್ತಂತಾರೆ. ಹೇ, ಏನು ಮಾತಾಡ್ತಿ? ಹಾಗಲ್ಲ ದೂತೆ, ಯಾರಾದರೂ ಹೊಸ ಮರ ಇದ್ದದ್ದನ್ನು ಹರಿದು ಕೊಡ್ತಂತಾರೇನು? ಏ ಇಲ್ಲವ, ನಂದು ಸ್ವಲ್ಪ ಚೂಕಾತು ಅಂದ್ರೆ ಹಳೆ ಮರ ಇದ್ದದ್ದನ್ನು ಹೆಂದು ಕೊಡ್ತೀನಿ ಅಂಥೇಳಿ, ಮತ್ತು ದಾರ ಸೂಜಿ ಬೇಕಾದ್ರೆ ತೋಳ್ರಿ ಅಂತೇಳಿ ಹಿಂಗೆ ಮನೆ ತಿರ್ಕೋತ ಬರ್ತಿರ್ತಾರವ. ಅವ್ರು ನೋಡೋ ಕೊರವಂಜಾರು ಅವರು ನಮ್ಮ ಕಡೆ ಹಿಂಗೆ ಬರ್ತಿರ್ತಾರು. ಅಲ್ಲಮ್ಮ, ನೀನು ಹೇಳುವಂಥ ಕೊರವಂಜಿ ನಾನಲ್ಲ, ಹಂಗಾರೆ ನೀ ಯಾರವ? ನಾನು ದೇವಲೋಕದ ಕೊರವಂಜಿ. ಬಪ್ಪರೆ ಸುಳ್ಳ, ಯಾಕೆ ಏನಾಯ್ತು ಅಲ್ವೋ ದೇವಲೋಕದ ಕೊರವಂಜಿ ಅಂಥೇಳಿ? ದೇವಲೋಕ ಇಲ್ಲದು ಪೂರ ಮ್ಯಾಲಿರ್ತೈತೆ, ಮತ್ತು ಆ ದೇವಲೋಕದಿಂದ ನೀನು ಈ ಭೂಲೋಕಕ್ಕೆ ಬರಬೇಕಾದ್ರೆ ಹೆಂಗೆ ಬಂದಮ್ಮ ನೀನು? ಹೌದಮ್ಮ, ನಿನಗೆ ಸಂಶಯ ಬರ್ತದಲ್ಲ, ನಾನು ಆ ದೇವಲೋಕದಿಂದ ಇಲ್ಲಿಗೆ ಬರಬೇಕಾದ್ರೆ ಹೇಗೆ ಬಂದೆ? ಹೌದಮ್ಮ, ಹೇಳಿದರೆ ಗುರುತಾಗ್ತದೆ, ಹೇಳಿದರೆ ಗುರುತಾಗ್ತಮ್ಮ. ಹೇಗೆ? ನಾನು ಗಿರೀಂದ್ರ ನಾರಾಯಣ ಬಂದೇನಮ್ಮ, ಇರಿಂದ ನಾರಾಯಣ ಪುರಕ್ಕೆ ಬಂದೇನಮ್ಮ, ಪುರಕ್ಕೆ ಬಂದೇನಮ್ಮ, ಪುರಕ್ಕೆ ಬಂದೇನಮ್ಮ. ತೆರೆದ ಆ ತೆರೆದ ಬಾಗಿಲವೆಲ್ಲ, ತೆರೆದ ಬಾಗಿಲವೆಲ್ಲ, ತೆರೆದ ಬಾಗಿಲವೆಲ್ಲ ತೆರೆದು ಪೇಳುತ್ತ ಬಂದೆ ಗಿರಿಯಿಂದ ನಾರಾಯಣ. ಆ ನೋಡಮ್ಮ, ನಾನು ಮೊದಲು ಶ್ರೀಗಿರಿಯಲ್ಲಿ ಇದ್ದೆ. ಹಾಂ ಹಾಂ, ಅಂದ್ರಮ್ಮ ಮೇಲೆ ಶ್ರೀಗಿರಿ ಅಂತದ, ಆ ಶ್ರೀಗಿರಿಯೊಳಗೆ ನೀನು ಇದ್ದೆ. ಹಾಂ, ಆಮೇಲೆ ಆ ಶ್ರೀಗಿರಿಯಿಂದ ನಾನು ಮೊದಲು ನಾರಾಯಣಪುರಕ್ಕೆ ಬಂದೆ. ಅಂದ್ರೆ ನಮ್ಮ ಮೊದಲ ಶ್ರೀಗಿರಿಯೊಳಗೆ ನೀನು ಇದ್ದಿ, ಅಲ್ಲಿಂದ ಏನು ಮಾಡಿದೆ ಅಂತಂದರೆ ನೀನು ಈ ನಾರಾಯಣಪುರಕ್ಕೆ ಬಂದಿ. ಶ್ರೀಗಿರಿಯೊಳಗೆ ನೀನು ಹೇಗಿದ್ದೆಯಮ್ಮ, ಹೇಗಿದ್ದೆ? ಸದ್ಗುಣಗಳ ಪ್ರತೀಕವಾದಂಥ ಸಮುದ್ರ ಅನ್ನುವಂಥ ಆನಂದ ಸಾಗರದಲ್ಲಿ ಸಚ್ಚಿದಾನಂದ ಸ್ವರೂಪಿಯಾದ ನಾನು ಆನಂದವಾಗಿ ಇದ್ದೆಮ್ಮ. ಅಲ್ಲಿಂದ ನನಗೆ ನಾರಾಯಣಪುರಕ್ಕೆ ಬರಬೇಕಂತೇಳಿ ಅಪೇಕ್ಷೆ ಆಯಿತು, ಅದಕ್ಕೆ ನಾನು ನಾರಾಯಣಪುರಕ್ಕೆ ಬಂದೆಮ್ಮ. ಆಯ್ತಮ್ಮ, ಶ್ರೀಗಿರಿಯಿಂದ ನಾರಾಯಣಪುರಕ್ಕೆ ಬಂದು ಹೋಗ್ತೇವೆ. ಮುಂದೆ ನಾರಾಯಣಪುರದಿಂದ ಈ ಪುಣ್ಯ ಗ್ರಾಮವಂತ ಗೋಕಾಕಕ್ಕೆ, ಹಂಗೆ ಮುಂದೆ ಪಾರ್ಯಾದ ಕುರಿಗೋಡ ಗ್ರಾಮಕ್ಕೆ ಹೇಗೆ ಬಂದೆಮ್ಮ? ನಿನ್ನ ಮಾತು ಕರೆಯದಮ್ಮ, ನಾನು ಹೇಗೆ ಬಂದೆ? ಆ ಕೇರಿ ಕೇರಿ ಓಳಾಡುತ್ತ ಪಾಡುತ್ತವಯ್ಯ ನಾರಿ ಮನಿ ಮನಿ ತಿರಗುತ್ತ. ಆ ಕೇರಿ ಕೇರಿ ಓಳಾಡುತ್ತ ಪಾಡುತ್ತವಯ್ಯ ನಾರಿ ಮನಿ ಮನಿ ತಿರಗುತ್ತ. ಆ ನಾರಿ ಮನಿಯರಿಗೆಲ್ಲ, ನಾರಿ ಮನಿಯರಿಗೆಲ್ಲ ಶಕುನವ ಹೇಳುತ್ತ, ನಾರಿ ಮನಿಯರಿಗೆಲ್ಲ ಶಕುನವ ಹೇಳುತ್ತ. ತೋರುತ್ತ ಸುಖವನು ತೋರುತ್ತವು ಕೇರಿ ಕೇರಿ ಓಳ. ಆ ನಾನು ಆ ನಾರಾಯಣಪುರದಿಂದ ಈ ಪುಣ್ಯ ಗ್ರಾಮವಾದಂಥ ಗೋಕಾಕ ತಾಲೂಕು, ಈಗ ಮೂಡಿಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪಾರ್ಯಾತ ಕುಲಿಗೋಡ ಗ್ರಾಮಕ್ಕೆ ಹೇಗೆ ಬಂದೆ? ಹೌದಮ್ಮ, ಪಾರ್ಯಾತ ಕುಲಿಗೋಡ ಗ್ರಾಮ ಪವಿತ್ರವಾದಂಥ ಗ್ರಾಮ, ಈ ಗ್ರಾಮಕ್ಕೆ ನೀನು ಹೇಗೆ ಬಂದೆ ಅಂದರೆ ಕೇಳಿದರೆ ಹೇಳ್ತೀಯಲ್ಲ. ಹೌದಮ್ಮ, ನಾನು ಕೇರಿ ಕೇರಿಯೊಳಾಡುತ್ತಾ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಶಕುನ ಸಾಮುದ್ರಿಕೆಯನ್ನು ಹೇಳುತ್ತಾ ಅವರ ಮನಸ್ಸಿನ ಇಷ್ಟಾರ್ಥವನ್ನು ನೆರವೇರಿಸುತ್ತಾ ನನ್ನ ಕಂದನ ಜೋಗುಳ ಪಾಡುತ್ತಾ ಸತ್ಯ ಸುಖವನ್ನು ತೋರುತ್ತಾ ನಾನು ನಾರಾಯಣಪುರದಿಂದ ಈ ಪುಣ್ಯ ಗ್ರಾಮವಾದಂಥ ಬಲಭೀಮನ ವಾಸಸ್ಥಾನ ಪಾರ್ಜಾತ ಕರ್ತ ತಮ್ಮಣ್ಣಾಚಾರ್ಯ ಕುಲಕರ್ಣಿಯವರ ಜನ್ಮಭೂಮಿ ಈ ಒಂದು ಪುಣ್ಯ ಗ್ರಾಮವಾದಂಥ ಪಾರ್ಯಾತ ಕುಲಿಗೋಡಕ್ಕೆ ಬಂದಿನಮ್ಮ.
ಈ ಗ್ರಾಮವನ್ನು ನೋಡಿ ಅದರಲ್ಲಿ ನಿನ್ನ ವ್ಯಕ್ತಿಯಾಗಿ ನನ್ನ ಮನಸ್ಸಿಗೆ ಬಹಳ ಆನಂದ ಆಗಿದಮ್ಮ. ನೀನು ಇನ್ನೂ ಏನು ಕೇಳಬೇಕಂತ ಮನಸ್ಸಿನೊಳಗದ ಅದನ್ನು ಕೇಳಮ್ಮ, ನಾನು ಹೇಳ್ತೇನೆ. ಆಗಲಿ ಅಮ್ಮ, ಹೇಳ್ತೇನೆ.